ಈಗಾಗಲೇ ಉತ್ತಮ ಪ್ರಜಾಕೀಯ ಪಕ್ಷದಿಂದ ಈ 2019 ಲೋಕಸಭಾ ಚುನಾವಣೆಗೆ 22 ಅಭ್ಯರ್ಥಿಗಳನ್ನು ನಾವು ಅನೌನ್ಸ್ ಮಾಡಿದ್ದೇವೆ. ಬೆಂಗಳೂರಲ್ಲಿ ಆ ಬಳ್ಳಾರಿ ಹೊರತುಪಡಿಸಿ ಎಲ್ಲ 27 ಕ್ಷೇತ್ರದಲ್ಲೂ ಅಭ್ಯರ್ಥಿಗಳು ನಿಂತಿದ್ದಾರೆ. ಏನಂದರೆ ಮೇನ್ ಕಾನ್ಸೆಪ್ಟೇ ಇದರಲ್ಲಿ ನಾವೇನು ಮಾಡಿದ್ದೀವಿ ಅಂದರೆ ಲೆಸ್ ಕ್ಯಾಶ್ ಕ್ಯಾಶ್ ಲೆಸ್ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಜೀವನ ಮಾಡ್ಕೊಳ್ಳೋದು, ಯಾಕಂದರೆ ಸಣ್ಣ ಪುಟ್ಟ ಖರ್ಚುಗಳು ಇದ್ದೇ ಇರುತ್ತೆ. ಆದಷ್ಟು ಮಿನಿಮಮ್ ಎಕ್ಸ್ಪೆನ್ಸಸ್ಸಲ್ಲಿ ಜನಸಾಮಾನ್ಯರು ಕೂಡ ಒಂದು ಎಲೆಕ್ಷನ್ ನಿಂತ್ಕೋಬೇಕು, ಒಂದು ಪಕ್ಷ ಇರಬೇಕು, ಒಂದು ಪ್ರಾದೇಶಿಕವಾದಂಥ ಬಲವಾದ ಒಂದು ಪಕ್ಷ ನಮಗೆ ಬೇಕು. ಆ ಪಕ್ಷ ಜನರು ಏನು ಹೇಳ್ತಾರೋ ಅದೇ ಅಲ್ಟಿಮೇಟ್, ಯಾಕಂದರೆ ಜನರೇ ಹೈಕಮಾಂಡ್ ಇರುವಂಥ ಒಂದು ಪಕ್ಷ ಬೇಕು. ಅದಕ್ಕೋಸ್ಕರ ಕೆಲವು ನಮ್ಮದೇ ಆದಂಥ ಒಂದಿಷ್ಟು ಇದು ಮಾಡಿಕೊಂಡಿದ್ದೀವಿ. ಇದರಲ್ಲಿ ಏನಂದರೆ ಸೆಲೆಕ್ಷನ್ನು, ಎಲೆಕ್ಷನ್ನು, ಕರೆಕ್ಷನ್ನು, ರಿಜೆಕ್ಷನ್ನು, ಪ್ರಮೋಷನ್ ಪ್ರತಿಯೊಂದಕ್ಕೂ ಜನ ಇನ್ವಾಲ್ವ್ ಆಗೋದನ್ನ ಒಂದು ಇದು ಮಾಡಿಕೊಂಡಿದ್ದೀವಿ. ಅಭ್ಯರ್ಥಿಗಳು ಅಷ್ಟೇ, ಕೇವಲ ಒಂದು ಏನು ಒಂದು ಡೆಪಾಸಿಟ್ ಅಕೌಂಟಿದೆಯೋ ಅದು ಬಿಟ್ಟರೆ ಒಂದು ಮ್ಯಾಕ್ಸಿಮಮ್ ಒಂದು ಕಾಂಪ್ಲೇಂಟ್ ಪ್ರಿಂಟ್ ಮಾಡಿ ಜನರ ಜೊತೆ ಸಂಪರ್ಕ ಬೆಳೆಸಿ ಅವರ ಈ ವಿಚಾರಗಳನ್ನೇ ಪ್ರಚಾರ ಮಾಡೋದ್ರ ಒಂದಿದ್ದು. ಈ ವಿಚಾರ ಮೇನ್ ಏನಂದರೆ ಇವಾಗ ನಮಗೆಲ್ಲ ಗೊತ್ತಿದೆ ಏನಾಗ್ತಿದೆ ಅಂದರೆ ಏನೋ ಹಣ ಇರ್ಬೋದು, ಜಾತಿ ಬಲ ಇರ್ಬೋದು, ಏನೋ ತೋಳ್ ಬಲ ಇರ್ಬೋದು, ತುಂಬ ಫೇಮಸ್ ವ್ಯಕ್ತಿಗಳು, ಇದೆಲ್ಲ ಒಂದು ಐಡಿಯಾಲಜಿ ಬಂದ್ಬಿಟ್ಟಿದೆ ನಮಗೆ. ಪೊಲಿಟಿಕಲ್ ಪಾರ್ಟಿ ಅಂದರೆ ಪೊಲಿಟಿಕ್ಸಿಗೆ ಬರಬೇಕು, ಈ ಥರನೇ ಇರಬೇಕು, ಗೆಲ್ಲಬೇಕಾಗುತ್ತೆ ಬಂದ್ಬಿಟ್ಟಿದೆ. ಇದೇನಾಗ್ತಿದೆ ಅಂದರೆ ಸಾಮಾನ್ಯದ ಜನಗಳಲ್ಲಿ ತುಂಬ ವಿಚಾರಗಳಿರುತ್ತೆ, ತುಂಬ ಯುವಕರಿದ್ದಾರೆ ಬಂದು ಪಾರ್ಟಿಸಿಪೇಟ್ ಮಾಡಬೇಕು, ನಾವೇನೋ ಮಾಡಬೇಕು ಈ ದೇಶಕ್ಕೆ ಅನ್ನೋದು ಅಂಥವ್ರಿಗೆ ಒಂದು ಆಸ್ಪದನೆ ಇದ್ದಾರೆ ಅಂತ ಒಂದು ವೈಭವೀಕರಣ ಆಗೋಗಿದೆ. ಹಣನೇ ಮುಖ್ಯ, ಏನೋ ಹಣ ಇಲ್ಲದೆ ಎಲೆಕ್ಷನ್ ಗೆಲ್ಲಕ್ಕೆ ಸಾಧ್ಯ ಇಲ್ಲ ಅನ್ನೋದ್ರ ನಿಮಗೆಲ್ಲ ಗೊತ್ತು. ಯಾವಾಗ ಪಾಲಿಟಿಕ್ಸ್ ಬಿಸ್ನೆಸ್ ಆಗುತ್ತೋ ಅದಕ್ಕೆ ಸಂಬಂಧಪಟ್ಟಂಥ ಪ್ರತಿಯೊಂದು ಬಿಸ್ನೆಸ್ ಆಗ್ತಾ ಹೋಗುತ್ತೆ. ಅಲ್ಲಿ ಬಿಸ್ನೆಸ್ ಮೇಲೆ ಬರ್ತಾರೆ, ಉದ್ಯೋಗವರು ಬರ್ತಾರೆ, ಎಜುಕೇಷನ್ ಬಿಸ್ನೆಸ್ ಆಗುತ್ತೆ, ಹೆಲ್ತ್ ಬಿಸ್ನೆಸ್ ಆಗುತ್ತೆ, ಇನ್ಫ್ರಾಸ್ಟ್ರಕ್ಚರ್ಗಳೆಲ್ಲ ಬಿಸ್ನೆಸ್ ಆಗುತ್ತೆ, ಮೀಡಿಯಾ ಬಿಸ್ನೆಸ್ ಆಗುತ್ತೆ, ಪ್ರತಿಯೊಂದು ಬಿಸ್ನೆಸ್ ಆಗ್ತಾ ಹೋಗುತ್ತೆ. ಈ ಬಿಸ್ನೆಸ್ ಅನ್ನೋ ಲಾಬಿನ ಓನ್ಲಿ 10% 20% ಜನ ಮಾತ್ರ ಇನ್ವಾಲ್ವ್ ಆಗಿ ಬರೀ ಬೈಯೋದು, ಏನೋ ಜನರನ್ನ ದಾರಿ ತಪ್ಪಿಸೋದು ಬರೀ ಇದೇ ಆಗೋಗ್ತಾ ಇದೆ. ನಿಜವಾದ ಜನಕ್ಕೆ ಏನು ಬೇಕು ಆ್ಯಕ್ಚುಲಿ, ಅವರ ದುಡ್ಡದು, ಅವರ ಟ್ಯಾಕ್ಸ್ ಮನಿ. ಆ್ಯಕ್ಚುಲಿ ನಿಜ ಹೇಳಬೇಕಾದ್ರೆ ಟ್ಯಾಕ್ಸ್ ಮನಿ ಅಂದ್ಕೊಳ್ಳಿ ಜನಕ್ಕೆ ಅದು ಕನ್ಫ್ಯೂಷನ್ ಆಗಿದೆ. ನಾವು ನಾವೇ ಟ್ಯಾಕ್ಸ್ ಕಟ್ತೀವಿ ಅನ್ನೋದ್ರ ಮಾಡಿ ಇಟ್ಬಿಟ್ಟಿದ್ದಾರೆ. ಆ್ಯಕ್ಚುಲಿ ಈ GST ಎಲ್ಲ ಬಂದ್ಮೇಲೆ ಗೊತ್ತಾಗ್ತದೆ ಜನಕ್ಕೆ ಅವ್ರು ಟ್ಯಾಕ್ಸ್ ಕಟ್ತಾ ಇದ್ದಾರೆ. ಪ್ರತಿಯೊಬ್ಬರು ಟ್ಯಾಕ್ಸ್ ಕಟ್ತಾರೆ, ಒಂದು ಟೀ ಕುಡೀಲಿ, ಒಂದು ಪೆಟ್ರೋಲ್ ಹಾಕಿಸ್ತೀವಿ, ಪ್ರತಿಯೊಂದು ಟ್ಯಾಕ್ಸ್ ಇದೆ. 2.5 ಲಕ್ಷ ಕೋಟಿ ಪ್ರತಿ ವರ್ಷದ ಬಜೆಟ್, ಸುಮಾರು 10 ಲಕ್ಷ ಕೋಟಿ ಬಜೆಟ್ ಇರುತ್ತೆ. ಸೊ ಇದ್ರ ಬಗ್ಗೆನೇ ಜಾಸ್ತಿ ಮಾತುಗಳಾಗಬೇಕು. ಇದು ಹೆಂಗೆ ಜನಕ್ಕೆ ಪಾರದರ್ಶಕತೆಯಿಂದ ವಾಪಸ್ ಕೊಡ್ತೀವಿ, ಯಾವ ರೀತಿ ಅದಕ್ಕೆ ರೆಸ್ಪಾನ್ಸಿಬಿಲಿಟಿ ತಗೊಳ್ತೀವಿ ನಾವು, ಆರ್ಟ್ ಆಫ್ ಗವರ್ನೆನ್ಸ್ ಅಂತ ನೋಡ್ಕೊಂಡಿದ್ದೀವಿ. ಅಕೌಂಟಬಿಲಿಟಿ, ರೆಸ್ಪಾನ್ಸಿಬಿಲಿಟಿ, ಟ್ರಾನ್ಸ್ಪರೆನ್ಸಿ ಇದು ಬಹಳ ಮುಖ್ಯ ಅಡ್ಮಿನಿಸ್ಟ್ರೇಷನ್ಗೆ. ಸೊ ಈ ಥರದ ಹಲವಾರು ಐಡಿಯಾಗಳಿಟ್ಕೊಂಡು ಈ ಪಕ್ಷ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಎಲ್ಲ ಪಾಪ್ಲೇಷನ್ ಇದೆ ನೋಡಿ, ಇವನ್ ಮ್ಯಾನಿಫೆಸ್ಟೋ ಕೂಡ ನಾವು ಬ್ಲ್ಯಾಂಕೆಟ್ ಬಿಟ್ಟಿದ್ದೀವಿ. ಯಾಕಂದರೆ ಮ್ಯಾನಿಫೆಸ್ಟೋ ಅನ್ನೋದು ಕೂಡ ಒಂದು ಸುಮ್ಮನೆ ಒಂದು ಆಶ್ವಾಸನೆ, ಭರವಸೆಗಳಾಗೋಗ್ಬಿಟ್ಟಿದೆ. ಅದಕ್ಕೆ ಒಂದು ಅಥೆಂಟಿಸಿಟಿ ಇಲ್ಲ. ಎಷ್ಟು ಬಜೆಟ್ ನಾವೇನೋ ಒಂದು ಪ್ಲ್ಯಾನ್ ಮಾಡ್ತೀವಿ ಅಂದರೆ ನಮ್ಮ ಹತ್ರ ಎಷ್ಟು ಬಜೆಟ್ ಇದೆ, ಎಷ್ಟು ಬಜೆಟ್ ಬೇಕು, ಯಾವ ಟೈಮಲ್ಲಿ ಸ್ಟಾರ್ಟ್ ಮಾಡ್ತೀವಿ, ಯಾವ ಟೈಮಲ್ಲಿ ಫಿನಿಶ್ ಆಗುತ್ತೆ ಆ ಪ್ರಾಜೆಕ್ಟು, ಆ ಪ್ರಾಜೆಕ್ಟ್ ಹೇಗಿರುತ್ತೆ. ಸೊ ಈ ಥರ ಹಲವಾರು ವಿಷಯಗಳಿಟ್ಕೊಂಡು ಅದನ್ನು ಕೋರ್ಟಲ್ಲಿ ಅಫಿಡವಿಟ್ ಥರ ರಿಜಿಸ್ಟರ್ ಮಾಡಿ ಆ ಮ್ಯಾನಿಫೆಸ್ಟೋ ಕೊಟ್ಟಂಥ ಅಭ್ಯರ್ಥಿ ಅದನ್ನು ಮಾಡೋಕ್ಕಾಗಲಿಲ್ಲ ಅಂದರೆ ಅವ್ರು ಕೆಳಗಿಳಿಯುವಂಥ ಒಂದು ಸಿಸ್ಟಮ್ ಬರಬೇಕು ನಮ್ಮ ದೇಶದಲ್ಲಿ. ಸೊ ಅದಕ್ಕೋಸ್ಕರ ನಾವೇನು ಮಾಡಿದ್ದೀವಿ, ಅದು ಬರೋವರೆಗೂ ಕೂಡ ನಾವು ಮ್ಯಾನಿಫೆಸ್ಟೋ ಬಿಡಬಾರ್ದು ಅಂತ ಹೇಳ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಬ್ಲ್ಯಾನ್ ಬಿಟ್ಟಿದ್ದೀವಿ, ಯಾಕಂದರೆ ಜನಗಳೇ ಮ್ಯಾನಿಫೆಸ್ಟೋ ನಮಗೆ, ಜನಗಳು ಏನು ಹೇಳ್ತಾರೋ ಅದೇ ಮ್ಯಾನಿಫೆಸ್ಟೋ ನಮಗೆ. ಸೊ ಅದಕ್ಕೋಸ್ಕರ ಬ್ಲ್ಯಾನ್ ಬಿಟ್ಟಿದ್ದೀವಿ, ನಿಮಗೇನು ಪ್ರಾಬ್ಲಮ್ ಇದೆ ಹೇಳಿ, ಅದನ್ನು ನಾವು ಯಾವ ರೀತಿ ಕೆಲಸ ಮಾಡ್ತೀವಿ, ಯಾವ ಥರ ಅಡ್ಮಿನಿಸ್ಟ್ರೇಷನ್ ತೊಗೊಂಡೋಗಿರ್ತೀವಿ, ಅದನ್ನು ವಿಷುವಲ್ ಡಾಕ್ಯುಮೆಂಟ್ಸ್ಗಳೆಲ್ಲ ಮಾಡಿ ಮುಂದೆ ರಿಪೋರ್ಟ್ ಮಾಡ್ತೀವಿ, ಅದನ್ನು ನೀವು ನೋಡಿ ನಮಗೆ ಮತ್ತೆ ಫೀಡ್ಬ್ಯಾಕ್ ಮಾಡ್ಬೋದು. ಈಗಿರೋ ಟೆಕ್ನಾಲಜಿ ಈಸಿಯಾಗಿ ಮಾಡ್ಬೋದು. ಸೊ ನಮ್ಮ ಅಭ್ಯರ್ಥಿ ಕರೆಕ್ಟ್ ಕೆಲಸ ಮಾಡ್ತೀರ ಇಲ್ಲ ಅಂದ್ರೆ ನಾವು ಒಂದು 1 ಸಿನಿಮಾ 2 ಮಂತ್ಸ್ 3 ಮಂತ್ಸ್ಗೂ ಮಾಡ್ತೀವಿ. ನೀವು ಅವ್ರನ್ನ ಕರೆಕ್ಟು ಮಾಡ್ಬೋದು, ಅಕಸ್ಮಾತ್ ನಿಮ್ಗೆ ಕರೆಕ್ಟಾಗಿ ಇಷ್ಟನೇ ಆಗಿಲ್ಲ ಅವ್ರ ಕೆಲಸ ಅಂದರೆ ರಿಜೆಕ್ಟು ಮಾಡ್ಬೋದು. ಸೊ ಅವಾಗ ಏನಾಗುತ್ತೆ ಅಂದರೆ ನಿಜವಾದ ಪ್ರಜಾಪ್ರಭುತ್ವ ಅದು ಬರುತ್ತೆ ಅವಾಗ. ಇಲ್ಲ ಅಂತೇಳಿದ್ರೆ ಒಂದು ದಿನದ ಪ್ರಜಾಪ್ರಭುತ್ವ, ಈಗ ಒಂದು ದಿನದ ಪ್ರಜಾಪ್ರಭುತ್ವ ಇಲ್ಲ, ಅದು ಮಾರ್ಗವಾದ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಹಣದಲ್ಲಿ ಓಟ್ ತಗೊಂತೀವಿ ಅಂದಮೇಲೆ ಅದು ಪ್ರಜಾಪ್ರಭುತ್ವ ಇಲ್ಲ. ಕಾರ್ಯಕರ್ತರು ದುಡ್ಡಲ್ಲಿ ಕೂತ್ಕೊಳ್ಳೋದು, ಹಣದಲ್ಲೇ ಓಟ್ ತಗೊಳ್ಳೋದು, ಎಮೋಷನ್ಗೆ ಬ್ಲ್ಯಾಕ್ ಮೇಲ್ ಮಾಡೋದು, ಸೊ ಈ ಥರ ಆಗೋಗಿದೆ. ಸೊ ಅದೆಲ್ಲ ತೆಗೆದು ಬರೀ ವಿಚಾರಗಳು, ಅವ್ರ ಹಣ ಅದು ಯಾವ ಅಭಿವೃದ್ಧಿ ಕಾರ್ಯಗಳಿಗೆ ಹೆಂಗೆ ಹೋಗುತ್ತೆ, ಯಾವ ಥರ ಆಗುತ್ತೆ, ಪ್ರತಿಯೊಂದು
ರೀಚ್ ಮಾಡೋದು ಖಂಡಿತ ಮಾಡ್ಬೋದು ಅನ್ನೋ ಭರವಸೆಯಿಂದ ಹೆಜ್ಜೆ ಇಟ್ಟಿದ್ದೀವಿ. ಸೊ ನೀವೇನೋ ನನಗೆ ಮಾತಾಡೋದು ಮತ್ತವರೇನು ಕೇಳ್ತಾರೆ. ನಮ್ಮ ಉತ್ತಮ ಪ್ರಜೆಗೆ ಪಕ್ಷದಿಂದ ಪ್ರಣಾಳಿಕೆ ಅಂತ ಪ್ಲಾನ್ ಇಟ್ಟಿದ್ದೀವಿ, ಅದ್ರ ಯೋಜನೆ ಬರಲು ಮಾರ್ಕ್ ಇದೆ. ಅದು ಯಾವುದೇ ನಮ್ಮದು ಚುನಾವಣೆ ಮಾರ್ಕ್ ಅಲ್ಲ, ಸಿದ್ಧತೆ ಬರಲ್ಲ. ಇನ್ನು ಪ್ರಜೆಗಳು ಬರೆಯೋದು ಏನು ಬೇಕಂತೇಳಿ ನನ್ನ ನಂಬರ್ ಬಂದ್ಬಿಟ್ಟು 7. ಅದು 7 ಅಂತ ಹೇಳಿ ಅದು ಇದು ಇಲ್ಲಿ ಹಿಂದಿನ ಬಂದಿದೆ. ನನ್ನ ಯಾವ ಚಿಹ್ನೆ ಏನಿದೆ ನನ್ನ ಹೆಸರಿನ ಅಂತೇಳಿ ಈ ಪ್ರಣಾಳಿಕೆ ಇದರಲ್ಲಿ ಇದನ್ನು ಅಭ್ಯರ್ಥಿ ಸಿದ್ಧತೆ ಮಾಡಿ ತಿಳ್ಕೊಬೇಡಿ. ಇನ್ನೊಂದು ಪಕ್ಷ ಕೇಳಿದ್ರೆ ಕೇಳಿ ಸರ್, ಸುನಿಲ್ ಪವಾರ್ ಸುನಿಲ್ ಪವಾರ್ ಸಿರ್ಸಿ ಬರವಣಿಯ. ನನಗೂ ಇಲ್ಲಿ ಸುಮಾರು ವರ್ಷ ಅಂತ ನಾನು ಬೆಳೆದುಕೊಳ್ತಿ ಇಲ್ಲೇ ಎಜುಕೇಷನ್ ಸಿಗೋದು ಇಲ್ಲೇ ವರ್ಕ್ ಮಾಡೋದು ಸಿರ್ಸಿ ಇಲ್ಲೇ. ನನಗೂ ಕೆಲವೊಂದು ಸಮಸ್ಯೆಗಳು ಗೊತ್ತಿದೆ, ಏನು ಆಗಬೇಕಿತ್ತು ಏನು ಆಗಿಲ್ಲ ಅಂತೇಳಿ ಅದನ್ನು ನಾನೀಗ ತೋರಿಸೋದಿಲ್ಲ. ಏನು ಆಗಬೇಕಿತ್ತು ಅದನ್ನು ಹೇಳೋದೀಗ ಬೇರೆ ಬಗ್ಗೆ ಹೀಗೆ ಮಾಡೋಕ್ಕಾಗ್ತದೆ. ಸೊ ನಿಮ್ಗೆ ಏನಾದರೂ ಪ್ರಶ್ನೆ ಕೇಳೋದನ್ನು ಕೇಳಿ. ಚುನಾವಣೆ ಇದ್ದಾಗ ನಾವು ಏನಾಗಬೇಕಂತ ರಾಜಕೀಯ ಪ್ರಾಣ ಕೊಡಬೇಕಾಗ್ತದೆ. ಯಾಕಂದ್ರೆ ಆ ಪಕ್ಷದವರು ಮಾಡಿಲ್ಲ ಅಂದ್ರೆ ಡೈರೆಕ್ಟ್ ಆಗಿ ಆ ಪಕ್ಷದ ಬಗ್ಗೆ ಹೇಳಬೇಕಾಗ್ತದೆ. ಯಾವುದೇ ಪಕ್ಷ ಇರಲಿ, ಈಗ ನಮ್ದು ಅಭಿವೃದ್ಧಿ ಆಗಬೇಕು ನಮ್ಮ ಅನಿಸ್ತದೆ. ನಮ್ದು ಶೈಕ್ಷಣಿಕ ಜಿಲ್ಲೆ ಅಂತ ಹೇಳಿ ಸುಮಾರು ವರ್ಷದ 10-12 ವರ್ಷ ಕೆಲಸ ಮಾಡ್ಕೊಂಡು ಬಂದಿದೆ. ಶೈಕ್ಷಣಿಕ ಜಿಲ್ಲೆ ನಾವು ಒಪ್ಕೊಂತೀನಿ. 10th class 12th class ಪಿ ಯು ಸಿ ಮುಗಿಸಿದ ಮೇಲೆ ಹುಡುಗರೆಲ್ಲ ಹೊರಗಡೆ ಎಜುಕೇಶನ್ ಗೆ ಹೋಗ್ತಾರೆ. ಅವ್ರ ಅಪ್ಪ ಅಮ್ಮ ಅಂದ್ರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಹೊರಗಡೆ ಕಳಿಸ್ತಾರೆ. ಆ ಹುಡುಗರು ಹೊರಗಡೆ ಹೋದ ಮೇಲೆ ಅವ್ರು ಅಲ್ಲಿ ಟೈಪ್ ಆಗಿ ಎಜುಕೇಶನ್ ಮುಗಿಸ್ಕೊಂಡು ಅಲ್ಲೇ ವರ್ಕ್ ಮಾಡ್ತಾರೆ. ತಿರುಗಿ ಅವ್ರು ಸಿಸಿ ಕಡೆ ಬರೋದಿಲ್ಲ. ಇಲ್ಲಿಂದ ಓದ್ಕೊಂಡು ಮುಂದೆ ಅವ್ರು ಬೇರೆ ಕಡೆ ಸಪೋರ್ಟ್ ಮಾಡ್ತಾರೆ. ಹೊತ್ತು ನಮ್ಮ ಸಿಸಿ ಕಡೆ ತಿರುಗಿ ನೋಡಿದೆ ಅಪ್ಪ ಅಮ್ಮ ಇಲ್ಲೇ ಬಿಡ್ತಾರೆ. ಅಪ್ಪ ಅಮ್ಮ ಸಪೋಸ್ ಏನೋ ಏನಾದ್ರು ತೀರ್ಕೊಂಡು ಬಂದರು ಆಸ್ತಿ ಮಾಡಿದ್ರು ಮತ್ತೆ ಇಟ್ಟರು ಸೆಟ್ಲ್ ಆದರು. ಇದು ಏನಾಗಿರುತ್ತೆ ಹಂಗಾಗಿ ಒಂದು ರೀತಿಯಲ್ಲಿ ನಮ್ಗೆ 10 ವರ್ಷ ತಿರುಗಿ ಹೋದ್ರೆ ನಮ್ಗೆ ವೃದ್ಧಾಶ್ರಮ ಆಗುತ್ತೆ. ಸಿಸಿ ಅಭಿವೃದ್ಧಿ ಅನ್ನೋದು ಒಂಚೂರು ಆಗ್ತಾ ಇಲ್ಲ. ಯಾಕೆ ಓದೋದು ಹೊರಗಡೆ ಹೋದಲ್ಲಿ ಅಭಿವೃದ್ಧಿ ಮಾಡೋರು ಯಾರು ಬಂದೇದು ಮತ್ತೆ ನಮ್ಮ ಕೆಲವೊಂದು 3-4 ವರ್ಷ ಸಮಸ್ಯೆಗಳನ್ನು ಅತಿಕ್ರಮಣ ಸಮಸ್ಯೆ ಭಾಳ ತಲೆದಿದ್ದ ವಿಷಯ ಅಂತ ಎಲ್ರಿಗೂ ಗೊತ್ತಿದ್ದಂಗೆ ನನಗೂ ತಿಳಿದುಕೊಂಡು ನಾನು ನೋಡ್ತಾ ಇದ್ದೀನಿ. ಈ ಅತಿಕ್ರಮಣ ವಿಷಯನ ಕೆಲವರು ಅಷ್ಟು ಸೀರಿಯಸ್ ಆಗಿ ತಗೊಂಡಿರೋದಿಲ್ಲ ಗೊತ್ತಿಲ್ಲ. ಅದಕ್ಕೆ ಪರಿಹಾರ ಇದೆ ಸರ್ಕಾರದಲ್ಲಿ ಅಂತ ನಾನು ಗೊತ್ತಿರೋದನ್ನು ಕೇಳಿದಾಗ ಗೊತ್ತಾಯಿತು. ಅದು ಇದನ್ನು ತಗೊಂಡೋಗಿ ಸೆಂಟ್ರಲ್ ಮುಂದೆ ಈ ಕೇಂದ್ರ ಸರ್ಕಾರದ ಮುಂದೆ ಇಟ್ಟಿಲ್ಲ ಅನ್ನೋ ಒಂದು ವಿಷಯ ಗಮನಾರ ವಿಷಯ ಇದೆ. ಅದು ಮಾಡಿದ ಸಿಸ್ಟಲ್ಲಿ ಮನೆ ಬೇಕು 6,000 ಚಿಲ್ಲರೆ ಜನರದ್ದು ಏನೋ ಟೋಟಲ್ ಅತಿಕ್ರಮಣ ಜನರಿಗೆ ಕಡಿಬೇಕಂತ ನೋಟಿಸ್ ಬಂದ್ಬಿಟ್ಟಿದೆ. ಅದನ್ನು ಒಂದು ಪ್ರಯತ್ನ ಮಾಡಬೇಕು ಅಂತ ನನ್ನ ಆಸೆ. ಎಲ್ಲರೂ ಸಪೋರ್ಟ್ ಇದ್ದೆ ಅತಿಕ್ರಮಣ ಬಗ್ಗೆ ಮಾತಾಡ್ತೀನಿ. ಅದ್ರ ಬಗ್ಗೆ ಜ್ಞಾನ ಜಸ್ಟ್ ನಾವು ಇದ್ದು ಅತಿಕ್ರಮಣ ಆಗಲಿಲ್ಲ. ನಾವು ವಕೀಲರು ಕೇಳಬೇಕಾದ್ರೆ ಮಾಡಿ ಬರುತ್ತೆ ಅಂತ ಹೇಳಿದ್ರು. ಅದು ಅದು ಒಂದು ಹೇಳ್ತೀನಿ ಪ್ರೊಸೀಜರ್ ಏನು ಅಂತ ನನಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ನಾನು ಅಡ್ಮಿನಿಸ್ಟ್ರೇಟರ್ ತಿಳ್ಕೊಂಡು ನಮ್ಮ ಬೆಂಗಳೂರು ಆಡಳಿತ ಮಂಡಳಿ ಅಂತಿದೆ ಅವ್ರಿಗೆ ಒಂದು ರೆಫರ್ ಮಾಡಿ ಅದನ್ನು ಮಾಹಿತಿ ತಗೊಂಡು ಅದು ಯಾವ ರೀತಿ ಕಾರ್ಯ ಮಾಡಬೇಕು ಅಂದ್ರೆ ಅದನ್ನು ಮಾಡಬೇಕು. ಆರ್ಡಿ 5 ವರ್ಷ ಅದರ ಪ್ರೊಸೀಜರ್ ತಿಳ್ಕೊಳ್ಳೋದಕ್ಕೆ ನಿಮಗೆ ಕನಿಷ್ಠ ಒಂದು 6-8 ತಿಂಗಳು 1 ತಿಂಗಳು 1 ವರ್ಷ ಹೋಗ್ಬಿಡುತ್ತೆ. ಅಷ್ಟರ ಮೇಲೆ ನಿಮಗೆ ಇಂಪ್ಲಿಮೆಂಟ್ ಮಾಡೋದಕ್ಕೆ ನಿಮ್ಮ ಹತ್ರ ಎಷ್ಟು ಟೈಮ್ ಇರುತ್ತೆ? ಇದೊಂದು ಟೈಮ್ ಅಂತ ಅನಿಸ್ತಾ ಇದ್ದಾರೆ. ಯಾವುದೇ ಒಂದು ಕೆಲಸ ಮಾಡೋದು ಮೇಡಮ್ ಕಷ್ಟ ಅನಿಸುತ್ತೆ. ಕಷ್ಟ ಈಗ 5 ವರ್ಷ ಹೋಗ್ಬೋದು 6 ವರ್ಷ ತಗೊಂಡು ಪ್ರೊಸೆಸ್ ಕಷ್ಟ ಅನಿಸುತ್ತೆ. ಅದಕ್ಕೊಂದು ಹೆಜ್ಜೆ ಹಾಕಿದ್ರೆ ಮುಂದೆ ನೆಕ್ಸ್ಟ್ ನನ್ನ ನಂತರ ಬರೋರು ಅದನ್ನು ಕಂಟಿನ್ಯೂ ಮಾಡ್ಕೋಬೋದಲ್ಲ. ಇದಕ್ಕೆ ನಾನು ಬುನಾದಿ ಹಾಕ್ಬಿಟ್ರೆ ಇವತ್ತು ನಮ್ಮ ದೇವಸ್ಥಾನ ಮೆಟ್ಲು ಹಾಕಿದ್ರು ಫಸ್ಟ್ ಮೆಟ್ಲು ಹಾಕಿ ದೇವಸ್ಥಾನ ದೇವ್ರ ದರ್ಶನ ಮಾಡಬೇಕು ನಿಜನ. ಹಾಗೆ ನಾವು ಸ್ಟೆಪ್ ಹಾಕ್ಬಿಡ್ತೀನಿ. ಎಲ್ಲದಕ್ಕಿಂತ ಮುಖ್ಯ ಒಂದು ಹೇಳ್ಬಿಡ್ತೀನಿ ಆಕ್ಚುಲಿ ಏನಂದ್ರೆ ಭಾಳ ಒಂದು ತಪ್ಪು ತಿಳುವಳಿಕೆ ನಮಗಿದೆ. ಇಲ್ಲಿ ಬರುವಂಥವರು ಎಲ್ಲವನ್ನು ತಿಳ್ಕೊಂಡಿರ್ಬೇಕು, ಎಕ್ಸ್ಪೀರಿಯನ್ಸ್ ಇರಬೇಕು, ಎಜುಕೇಷನ್ ಕ್ವಾಲಿಫಿಕೇಶನ್ ಇರಬೇಕು, ಹೆಸರಿರಬೇಕು, ಸಮಾಜ ಸೇವೆ ಮಾಡಿರಬೇಕು. ಎಷ್ಟು ಸರಳವಾಗಿ ಸಂವಿಧಾನ ಹೇಳಿದೆ ಅಂದರೆ ಅತ್ಯಂತ ಜ್ಞಾನಿಗಳು ಮಹಾತ್ಮರು ಬರೆದಂಥ ಸಂವಿಧಾನ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದರೆ ನೀನೊಬ್ಬ ಹುಚ್ಚ ಆಗಿರಬಾರ್ದು, ನೀನು ವೋಟಿಂಗ್ ರೈಟ್ಸ್ ಇರಬೇಕು, ನೀನು ಈ ದೇಶದ ಪ್ರಜೆ ಆಗಿರಬೇಕು. 3 ಸರಳ ಸೂತ್ರಗಳು ಹೇಳಿದೆ ಅಲ್ವಾ? ಯಾಕೆ ಹೇಳಿದ್ರು? ಯಾಕೆ ಇಲ್ಲೊಂದು ಅಡ್ಮಿನಿಸ್ಟ್ರೇಟಿವ್ ಸ್ಟ್ರಕ್ಚರ್ ಇದೆ, ಅಲ್ಲಿ ಆಗಲಿ ಕ್ವಾಲಿಫೈಡ್ ಪೀಪಲೇ ಬರಬೇಕು, IAS ಆಗಲಿ KAS ಆಗಲಿ IPS ಆಗಲಿ, ಇವೆಲ್ಲ ಒಂದು ಸ್ಟ್ರಕ್ಚರ್ ಇದೆ, ತಜ್ಞರ ಸಮಿತಿಗಳಿದೆ, ಎಕ್ಸ್ಪರ್ಟ್ ಕಮಿಟಿಗಳಿದೆ. ಎಷ್ಟೋ ವರ್ಷಗಳಿಂದ ಈ ಕೆಲಸಗಳು ನೋಡ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಮುಖ್ಯವಾಗಿ ರೆಪ್ರೆಸೆಂಟಿವ್ ಕೆಲಸ ಏನು, ಜನಗಳಿಗೆ ಏನು ಬೇಕು ಅಂತ ತಿಳ್ಕೊಂಡು ಬ್ರಿಡ್ಜ್ ಥರ ಸೇತುವೆ ಥರ ಕೆಲಸ ಮಾಡೋದು. ಜನರಿಗೆ ಈ ಪ್ರಾಬ್ಲಮ್ ಇದೆ, ಇದಕ್ಕೆ ಏನು ಮಾಡ್ತೀರಾ ಅಂತ ಇವ್ರನ್ನ ಮುಂದೆ ತಗೊಂಡ್ಬರ್ಬೇಕು. ಜ್ಞಾನಿಗಳನ್ನ ಅವ್ರನ್ನ ಸಪ್ರೆಸ್ ಮಾಡಿ ಇವರ ಬೆನಿಫಿಟ್ಗೋಸ್ಕರ ಯಾವಾಗ ಪಾಲಿಟಿಕ್ಸ್ ಬಿಸ್ನೆಸ್ ಆಗುತ್ತೆ. ನಾನು 50 ಕೋಟಿ ಆಗಿ ಖರ್ಚು ಮಾಡಿ ನಾನು ಬಂದರೆ ನಾನೇನು ಮಾಡ್ತೀನಿ? ಅಡ್ಮಿನಿಸ್ಟ್ರೇಷನ್ ಕರೆಕ್ಟ್ ಮಾಡ್ತೀನಿ, ಅವ್ರನ್ನೇ ಮುಂದೆ ತರ್ತೀನಿ. ನಾನು ನಾನೇ ಬಂದು ಕ್ಲೇಮ್ ಕರೆಕ್ಟ್ ಮಾಡ್ತೀನಿ, ನನಗೆ ಹೆಸರು ಬೇಕು.
ಹೇಳಿದ್ದೀರ ಈ ಜನ ಹೇಳಬೇಕು ಅಂತ ಹೇಳಿ. ಹೌದು, 5 ವರ್ಷ ಕಾಲಾವಧಿ ಇದೆ ಹೇಳಿ. 5 ವರ್ಷ ನಿರಂತರವಾಗಿ ಜನರ ಟಚ್ಚಲ್ಲಿ ಮಾಡದೇ ಇರೋ ಕೆಲಸ ಅಂದ್ರೆ ಎಲೆಕ್ಷನ್ ಟೈಮಲ್ಲಿ ಬಂದು ಭರವಸೆಗಳು ಕೊಡೋದ್ರೆ ನಾನು ಅನುಭವಿಸ್ತೀನಿ ಹಿಂಬಾವುದಿಗೆ ತಗೊಂಡು ಅದಾಗ್ತಿದೆ ಇದಾಗ್ತಿದೆ ಯಾರು ಲೆಕ್ಕ ಕೊಟ್ಟಿದಾರ? ಪ್ರತಿ ವರ್ಷ ಬಜೆಟ್ ಆಗುತ್ತೆ, ಹಿಂದಿನ ಬಜೆಟ್ ಏನೇನಾಗಿದೆ ಅದ್ರ ವಿವರಗಳು ಕೊಡ್ತಾ ಇದಾರ? ಈಗ ಟೆಕ್ನಾಲಜಿ ಹೇಗಿದೆ, ನಾನೊಂದು ಮನೆ ಕಟ್ಟಿದ್ರೆ ಒಂದು 70 ಲಕ್ಷ ರೂಪಾಯಿ ಮನೆ ಕಟ್ಟಿದ್ರೆ ವಿತ್ ಫೀಡಿಂಗ್ ಏನೋ ಇದು ತೋರಿಸ್ಕೊಡ್ತಾರೆ ಆರ್ಕಿಟೆಕ್ಟ್ಸ್ ಅಲ್ವಾ? ಲಕ್ಷ ಕೋಟಿ ಏನಾಗ್ತಿದೆ ಅಂತ ಕೇಳೋದ್ರೆ ಇದೆ ಇಲ್ಲಿ. ಸರ್ ಇವಾಗ ನಾನು ಪ್ರಣಾಳಿಕೆ ರೆಡಿ ಮಾಡಿಲ್ಲ, ಮುಂದೆ 5 ವರ್ಷ ಮಾಡ್ತೀನಿ ಅಂತ ಮಾಡಿಲ್ಲ ಸರ್. ಜನಗಳು ಅದೇ ಕೊಡ್ತಿದ್ದಾರೆ, ಯಾರಿಗೆ ಅಂತಾರೆ ಅವ್ರಿಗೆ ಅಂತಾರೆ ಇವ್ರಿಗೆ ಅಂತಾರೆ ಅಲ್ಲ. ಏನಾಗಬೇಕಾಗಿದೆ ಜನಕ್ಕೆ? ಜನ
ಪ್ರಣಾಳಿಕೆಗಳು ನೀವೇನು ಅಡ್ಜಸ್ಟ್ ಮಾಡ್ಕೊಂಡು ಯಾವ ಪಕ್ಷಕ್ಕೆ ಹೋಗ್ತಿರೋ ಆ ಪಕ್ಷಗಳು ಆಲ್ರೆಡಿ ಪ್ರಣಾಳಿಕೆಗಳನ್ನ ಮ್ಯಾಕ್ಸಿಮಮ್ ಭ್ರಷ್ಟಾಚಾರ ಗಮನಿಸಿ ಬಂದಿರೋ ಸರ್ ಅದಕ್ಕೆ ಸರ್ ಹೇಳ್ತಿರೋದು ನಾನು ಯಾಕೆ ಹೇಳ್ತಾರೆ ಇಲ್ಲ
ಚುನಾವಣೆ ಮುಗಿದ ಮೇಲೆ ನಿಮ್ಮ ಪಕ್ಷ ಇನ್ನು ಮತ್ತೆ ವಿಧಾನಸಭಾ ಚುನಾವಣೆ
ಮಟ್ಟಿಗೆ ಮತ್ತೆ ಎಚ್ಚರಾಗತ್ತಾ ಅಥವಾ ಅದ್ರ ಮಧ್ಯದಲ್ಲಿ ಏನಾದ್ರು ಕೆಲಸ ಮಾಡ್ತಾ ಇದ್ದೀರಾ? ಕೆಲಸ ಮಾಡ್ಬೇಕಂತ ಯಾಕೆ ಯಾರು ಮಾಡ್ಬೇಕು? ನೀವು ಕೆಲಸ ಕೊಟ್ಟಿರ್ತೀರಲ್ಲ ಅವ್ರು ಮಾಡ್ಬೇಕು. ಆಕ್ಚುಲಿ ಅದು ಬಹಳ ಅರ್ಥ ಮಾಡ್ತಾರೆ. ಅದನ್ನು ಬರ್ತ್ಕೊಂಡಿದ್ದೀರಾ? ಇಲ್ಲ ಇಲ್ಲ ಇಲ್ಲ. ಅಲ್ಲ ಸರ್, ವರ್ಕರ್ ಬೆಸ್ಟ್ ಓಕೆ ಹೇರ್
ಧನ್ಯವಾದಗಳು. ನಾವೀಗ ಸಿರ್ಸಿಯಲ್ಲಿ ಒಂದು ಪತ್ರಿಕಾಗೋಷ್ಠಿ ಮುಗಿಸಿದ್ದೇವೆ. ಇದಾಗಿತ್ತು 26ನೇ ಪತ್ರಿಕಾಗೋಷ್ಠಿ. ಒಂದು ಮುಂದಿನ ಪತ್ರಿಕಾಗೋಷ್ಠಿ ಶಿವಮೊಗ್ಗದಲ್ಲಿ 27ನೇದಾಗುತ್ತೆ. ಕೊನೆಯದು ಅಂತಿಮವಾದ ಒಂದು ಪತ್ರಿಕಾಗೋಷ್ಠಿ. ಎಲ್ಲರೂ ದಯವಿಟ್ಟು 4 ಗಂಟೆಗೆ ಬಂದು ವೀಕ್ಷಿಸಿ, ನಮ್ಮನ್ನು ಪ್ರೋತ್ಸಾಹಿಸಿ ಮತ್ತು ಈ ವಿಚಾರಗಳನ್ನು ಫೇಸ್ಬುಕ್ ಮೂಲಕ ಎಲ್ಲರಿಗೂ ಶೇರ್ ಮಾಡಿ ಬೆಂಬಲಿಸಿ. ನಮಸ್ಕಾರ, ಧನ್ಯವಾದಗಳು. ಜೈ ಪ್ರಜಾಕೀಯ.